ಉತ್ತರ ಅಭಿಮನ್ಯು. ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಪ್ರಿಯತಮೆ, ಓಹೋ ಪ್ರಿಯತಮೆ, ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ. ಒಲವಿನಲಿ ಒಲವಿನಲಿ ಮನವೂ ಆಡಿದೆ, ಒಲವಿನಲಿ ಮನವೂ ಆಡಿದೆ. ಓ ಪ್ರಿಯತಮೆ, ಓಹೋ ಪ್ರಿಯತಮೆ, ಕಾಮನ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಆದಿಗೆ, ಪ್ರೇಮದ ದೇವಿಗೆ ಹೃದಯವಾರ್ಪಿಸಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಹಾದಿಗೆ, ಪ್ರೇಮದ ದೇವಿಗೆ ಹೃದಯವಾರ್ಪಿಸಿ ಪೂಜೆಯ ಮಾಡುವೆ. ಅಂತರಂಗ ಸತಿಯೇ ಹೃದಯದ ದೇವಿಯೇ,
ಸ್ವಾಮಿ. ಶ್ರೀಕೃಷ್ಣ ಪರಮಾತ್ಮರ ಹಾಗೂ ಮಾತಾಪಿತರ ಆಶೀರ್ವಾದದಿಂದಲೂ ನನ್ನ ನಿನ್ನ ಪ್ರೇಮ ವಿವಾಹವು ನೆರವೇರಿತು. ಆಕಾಶದ ನಕ್ಷತ್ರಗಳ ಮಧ್ಯೆ ಜಿಗಿದಾಡುವ ಧ್ರುವ ತಾರೆಯ ಸೌಗಂಧದ ಮೊಗ್ಗೆ ಆ ಬೆಳ್ಳಿ ಮೋಡದಂಚಿನಿಂದ ಜಾರಿ ಚಂದ್ರಲೋಕದ ತಂಪಿನ ಮೈ ಮನವನರಿಸಿ ಚುಂಬನವನ್ನು ಚಿರಕಾಲ ಚಿಮ್ಮಿಸಿ ಅಂಬಿಗ ನಿಲ್ಲದ ದೋಣಿಯಲ್ಲಿ ಪ್ರೇಮ ಕರೆ ತಂದಿರುವೆ. ನಾ ತಾಳೆ ಮನ್ಮಥನ ಹೂ ಬಾಣದ ವಿರಹವ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ. ಬಾಳಿಗೆ ಬೆಳಕಾದೆ ಬೆಳಗಿದೆ ಬಾಳನು ಸವಿಯಾದೆ. ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ. ಸದಾ ನಿನ್ನ ಕಣ್ಣಲ್ಲಿ ಪ್ರಣಯದ ಕವಿತೆ ನಾಡುತ್ತಾ ನಿನಗಾಗಿ ಬರೆದಿರುವೆ. ನಿನ್ನ ಈ ಕಿರುತುಟಿಗೆ ಒಂದು ಚುಂಬನವನ್ನು ಕೊಟ್ಟಿ ಒಮ್ಮೆ ಬಿಗಿದಪ್ಪಲೇ ಪ್ರೇಯಸಿ. ಆಹಾ, ಸರಸದ ಮಾತು ಕೇಳಿ ನಾಚಿ ನೀರಾಗಿ ಅತ್ತ ಮುಖ. ನಿನ್ನ ಸೌಂದರ್ಯ ಲಾವಣ್ಯ ಕಂಡು ನಾ ಕವಿಯಾಗಿ ಹೋದೆ. ನಾ ಹಾಡುವೆನು, ನೀ ನಲಿದು ನರ್ತಿಸು ಪ್ರೇಯಸಿ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ.
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ ಓನಲ್ಲೇ ಓನ ಏನೋ ಮೋಡಿ ಮಾಡಿದೆಯಲ್ಲಿ ನಿನ್ನೆ ನಗುವಿನಲ್ಲಿ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ ಸಪ್ತಸ್ವರಗಳ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ಸಪ್ತಸ್ವರದ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನವಳೆ ಪ್ರಿಯೆ ಸ್ವಾಮಿ ಪ್ರಾಣೇಶ್ವರಿ ಪ್ರಾಣೇಶ್ವರ ಪ್ರಾಣಕಾಂತೆ ಪ್ರಾಣವಲ್ಲಭ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಗಮ ಗಮ ಗಮಿಸುವ ಗಮಕಗಳೇ ನಲ್ಲೇ ನಿನ್ನೆ ನಡೆಯೊಳಗೆ ಗಮ ಗಮ ಗಮಿಸುವ ಗಮಕಗಳೇ ನಲ್ಲೇ ನಿನ್ನೆ ನಡೆಯೊಳಗೆ ನಲಿದಿದೆ ಶ್ರುತಿಲಯ ಪ್ರಾಶಗಳು ನಲ್ಲೇ ನಿನ್ನೆ ಬಾಳೊಳಗೆ ನಲಿದಿದೆ ಶ್ರುತಿಲಯ ಪ್ರಾಶಗಳು ನಲ್ಲೇ ನಿನ್ನೆ ಬಾಳೊಳಗೆ ಬಾಬಾರೇ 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 ಬಾರೇ ನನ್ನವಳೆ ಸ್ವಾಮಿ ಪ್ರಾಣೇಶ್ವರ ಪ್ರಾಣಕಾಂತೆ ಪ್ರಾಣಕಾಂತ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಪ್ರಿಯೆ ಪ್ರಿಯಾ ಮೋಹದ ಮರೆಯಲ್ಲಿ ನೀಲಿ ಬಾಳಿನ ಚಂದ್ರ ಧರೆಗೆ ಇಳಿದು ಬಾರ ನಾಟ್ಯ ಮಯೂರಿ ಸ್ವರ್ಗದ ಸರೆ ನಾಟ್ಯ ಮಯೂರಿ ಸ್ವರ್ಗದ ಸರೆ ನೀಡು ಆಲಿಂಗನ ಸ್ವಾಮಿ ಪ್ರಿಯೆ ಪ್ರಾಣೇಶ್ವರ ನೀಲಿ ಬಾಲಿನ ಚಂದ್ರ ಧರೆಗೆ ಇಳಿದು ಬಾರ. ನೀಲಿ ಬಾಲಿನ ಚಂದ್ರ ಧರೆಗೆ ಇಳಿದು ಬಾರ. ನಾಟ್ಯ ಮಯೂರಿ ಸ್ವರ್ಗದ ಸರೆ ನಾಟ್ಯ ಮಯೂರಿ ಸ್ವರ್ಗದ ಸರೆ ನೀಡು ಆಲಿಂಗನ. ದೇವ ಪ್ರಿಯೆ
ಆನಂದವಾಯಿತಿ? ತುಂಬಾ ಆನಂದವಾಯಿತು. ಸಂತೋಷವೇ? ತುಂಬಾ ಆಯಾಸವೇ? ಹೌದು ಆಹಾ ಸ್ವಾಮಿ, ಪ್ರಿಯೆ. ನೀನೆ ಬಾನಿನ ಚಂದ, ಧರೆಗಿಳಿದು ಬಾರ. ಪ್ರಿಯೆ. ನೀಲಿ ಬಾನಿನ ಚಂದ, ಧರೆಗಿಳಿದು ಬಾರ. ನಾಟ್ಯಮಯೂರಿ ಸ್ವರ್ಗದ ನಾಟ್ಯಮಯೂರಿ ಸ್ವರ್ಗದ ನೀಡುವ ನಿಂದೆಯೋ. ಪ್ರಾಣೇಶ್ವರ, ಪ್ರಿಯೆ. ನೀಲಿ ಬಾನಿನ ಚಂದಿರ, ಧರೆಗೆ ಇಳಿದು ಬಾರ. ಪ್ರಿಯೆ, ಪ್ರಿಯ, ಮೋಹದ ಮರೆಯಲ್ಲಿ ಹಲದಾಡುತ್ತಿರುವ ನನಗೆ ನಿನ್ನ ಅಂಧಕಾರದಲ್ಲಿ ಒಂದು ನೆಲೆ ಕೊಟ್ಟರೆ ನಾನು ಹವಲೆಯಲ್ಲ ಬಾಲೆ. ಖಂಡಿತವಾಗಿ ಕೊಡುತ್ತೇನೆ ಸ್ವಾಮಿ. ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಜಾನ ಕೋಗಿಲೆ ನಿನಗೆ ಏನ ನೀಡಲಿ, ರಾಜ ಸಾಮ್ರಾಜ್ಯದ ರಾಣಿಯು ನೀನೆ, ನಾದ ಸೌಂದರ್ಯವೇ ನಿನ್ನ ಆಭರಣವೇ, ಕುಣಿಸಿದೆ ನಲಿದಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿದಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲಿ, ಗಾನ ತಿರುಗೆದೆ ನಿನ್ನ ಕಾಲಿನಲೆ ಗಲ್ ಗಲ್ಲೆಂದು ಕುಣಿಯುತ್ತಲೇ, ತಿರುಗೆದೆ ನಿನ್ನ ಕಾಲಿನಲೆ ಗಲ್ ಗಲ್ಲೆಂದು ಕುಣಿಯುತ್ತಲೇ, ಆ ಗೆಜ್ಜೆ ನಾಟಕನಲ್ಲೇ ನಲಿದಿದೆ ಮನದಲ್ಲಿ ಮದನ, ಆ ಗೆಜ್ಜೆ ನಾಟಕನಲ್ಲೇ ನಲಿದಿದೆ ಮನದಲ್ಲಿ ಮದನ, ಈ ನಿನ್ನ ಸಂಗ್ರಮಕ್ಕೆ ಆಹಾ ಆ ಸ್ವರ್ಗವೇ ಸೋಪಾನ, ಲಲಲಲಲ. ಆಹಾ ಪ್ರಿಯೆ, ಪ್ರಿಯ, ಪ್ರಾಣೇಶ್ವರಿ, ಪ್ರಾಣ
ಪ್ರಾಣೇಶ್ವರ ಪ್ರಾಣಕಾಂತೆ ಪ್ರಾಣಕಾಂತ ಗಾನ ಕೋಗಿಲೆ ನಿನಗೆ ಏನ ಹೇಳಲಿ ಗಾನ ಕೋಗಿಲೆ ನಿನಗೆ ಏನ ನೀಡಲಿ ಗಾನ ಸಾಮ್ರಾಜ್ಯದ ರಾಣಿಯು ನೀನೆ ನಾದ ಸೌಂದರ್ಯವೇ ನಿನ್ನ ಆಭರಣವೇ ಕುಣಿಸಿದೆ ನಲಿದಿದೆ ಹಾಡಿನಿಂದಲೇ ಕುಣಿದಿದೆ ನಲಿದಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲಿ ಮುದ್ದು ಕೋಗಿಲೆ ನಿನಗೆ ಮುತ್ತ ನೀಡಲೇ ಪ್ರಾಣೇಶ್ವರ ಪ್ರಾಣಕಾಂತೆ ಆಹಾ ಪ್ರಾಣವಲ್ಲಭ ಪ್ರಾಣೇಶ್ವರಿ ಪ್ರೇಮ ರಾಜನೇ ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ ಸ್ವಾಮಿ ಪ್ರಿಯೆ ಪ್ರೇಮ ರಾಜನೇ
ಎತ್ತಣ ರಾಧಾ ಎಲ್ಲಿಹನೋ ಕೃಷ್ಣ ಕೃಷ್ಣ ಸತ್ಯ ಸಾಕ್ಷಿಯವನಾದುಡೆ ಮಾಧವ ಈ ಕ್ಷಣವೇ ಎನ್ನೆಡೆಗೆ ಬರುವ ಕರೆದುಡನೆ ಬರುವ ಏನಿದು ಮುರಳಿಯ ಗಾನ ಹೃದಯವ ತಣಿವ ಅಮೃತ ಪಾನ ಹೃದಯವ ಭಾಮಿನಿ ರುಕ್ಮಿಣಿ ಮಾಯನ್ನ ಮನದನಿ ಮೋಹನ ಮುರುಳಿ ಗಾನವಾಯಿನಿ ಭಾಮಿನಿ ರುಕ್ಮಿಣಿ ಮಾಯನ್ನ ಮನದನಿ ಮೋಹನ ಮುರುಳಿ ಗಾನವಾಯಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಧುರಾದರ ಸುಮಧುರ ಭಾಷಿಣೆ ಮಾಧವ ಹೃದಯ ಮಾದಾನಂದ ರೂಪಿಣೆ ಮಾಧವ ಹೃದಯ ಮಾದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ ಹೃದಯ
ನಿಮ್ಮಯ ನಮನ ಅನುದಿನ ಅನುಕ್ಷಣ ನಿಮ್ಮಯ ನಮನ ಅನುದಿನ ಅನುಕ್ಷಣ ನಿಮ್ಮಯ ನಮನ ಸ್ವಾಗತ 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 ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯ ನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯ ನಂದದ ಪಂಚಮ ವೇದ ನವ ಸಿರಿ ಸುರಚಿರ ಅವರಾಗಲೀಲ ನವ ಸಿರಿ ಸುರಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ಸ್ವಾಗತ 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 ವಾಸುದೇವ ರುಕ್ಮಿಣಿ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ ಪಾಂಡವರು 12 ವರ್ಷ ವನವಾಸ 1 ವರ್ಷ ಅಜ್ಞಾತವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟರಾಯನ ಪುತ್ರಿಯಾದ ಉತ್ತರವೊಡನೆ ಅಭಿಮಾನಿವಿನ ವಿವಾಹವಾಯಿತು. ಆಹಾ. ಅಲ್ಲದೆ ಅವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠರು ತಮ್ಮ ಕುಲ ಪುರೋಹಿತರಾದ ಧೌಮ್ಯರನ್ನು ಸಂಧಿಗಾಗಿ ಕಳಿಸಿದರು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ ರುಕ್ಮಿಣಿ. ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತ್ವಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲಗನಸನ್ನು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲದಂತಾಯಿತೆ. ರುಕ್ಮಿಣಿ, ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳೆಲ್ಲವೂ ಕಳೆದು ಹೋದವು. ಅದಕ್ಕಾಗಿ ನಾನು ಚಿಂತಿಸಿಲ್ಲ ಪ್ರೇಯಸಿ. ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿ ಆದ್ರೇಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವನ್ನು ಅರ್ಥಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವನನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತ ತೃಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಆದಾವ ದುಷ್ಕರ್ಮಿಗಳು ಜನ್ಮಿಸಿರುವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ. ಆದರೆ ನಾನು ಈ ಯುದ್ಧದಲ್ಲಿ ನಿರಸ್ತ್ರನು ಆಯುಧಗಳನ್ನು ಹಿಡಿದು ಯಾರ ಪರವಾಗಿ ಕಾದಾಡುವುದಿല്ലെಂದು ಪ್ರತಿಜ್ಞೆ ಮಾಡಿರು ರುಕ್ಮಿಣಿ. ಆಹಾ, ಈ ಶೇನಾಗಾರದ ವಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನೀಗ ಅರಿತೆನು. ಆದರೆ ಇದು ಪರಿಹಾಸವಲ್ಲ ತಾನೇ? ಇದು ಪರಿಹಾಸವಲ್ಲ ರುಕ್ಮಿಣಿ. ಗೋಪಿ ಕಾಂಗನಿಂದ ಪರಿವೇಷಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರಿಗಾಗಲೇ ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ನನ್ನ ಲೀಲಾ ಮಾತ್ರದಿಂದ ಸದೆಬಡದನಾದರೂ ಅವರ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಈ ಸಾರಿಯು ಯುದ್ಧವು ಪ್ರಾರಂಭವಾದಾಗ ಈ ವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನಾದರೂ ಕೂಡ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಳಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳೇ ಪೌರುಷದ ಪರಮ ಅವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಅಳಿಸಿ ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠ ಏರಬಲ್ಲರು ಯಾರೆಂಬುದನ್ನು ಈ ಜಗತ್ತಿಗೆ ತಿಳಿಸುವೆನು. ಸತ್ಯದ ಚಿರ ಪ್ರಕಾಶದಿಂದ ಬೆಳಗಿಸುನು. ರುಕ್ಮಿಣಿ, ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲೂ ಈ ನನ್ನ ಕರಗಳು
ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗೋದನ್ನು ನೀನೇ ನೋಡುವೆ ಪ್ರೇಯಸಿ. ಧರ್ಮಗಳ ಉಳಿಸುವೆ ಜಗತಿ ಏಕೆ ಚಿಂತನೆ ಏಕೆ ಚಿಂತನೆ. ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ನಾ ಪ್ರಿಯೆ. ದರೆಯ ದುರಿತವನ್ನು ಪರಿಹರಿಸಲು ಲೋಕದಿ ಜನಿಸಿದೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ಪಾಲಕ ಲೋಕಪಾಲಕನು ನಾನೆನಿಸಿ ದುಷ್ಟ ಶಿಕ್ಷಕ ಶಿಷ್ಟ ಪಾಲಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಬರವೆ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗತಿ ಏಕಿ ಚಿಂತನೆ ಏಕಿ ಚಿಂತನೆ. ಸ್ವಾಮಿ, ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೆ ಏನು? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಕ್ಷ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಿಕ್ಯಾದಿ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಅದಕ್ಕಾಗಿ ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸಂಹರಿಸಿದನು. ಆದರೂ ಕೂಡ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಇದೀಗ ತಿಳಿದನು ಮಾನವ ಜಾತಿಯ ಪ್ರಬಲ ಶತ್ರು ಎಂದು.
ಈ ಸಾರಿಯು ಇದ್ದು ಪ್ರಾರಂಭವಾದಾಗ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ಸಂಹರಿಸಿದನು. ಅಂಬುದಿನಿದಿಯಂಬುದೇಸಿಯನ್ನು ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿನಿದಿಯಂಬುದೇಸಿಯನ್ನು ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆನ್ನ ಹೃದಯ ರಂಗವ, ಜಾದುಗೈದೆನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಮಲ ಶ್ರೀ, ಮೋದದಿ ಸೆಳೆದ ಸದಮಲ ಶ್ರೀ ಅಂಬುದಿನಿದಿಯಂ. ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದಾತೆ ಭಾರ್ಗವಿ. ಆವ ದೇವತೆ ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದಾತೆ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮನ ಶಿವ ದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ, ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳಿಬಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳಿಬಳಿ ಚೆಲುವೆ. ಸುರಭಿ ಶುಭೋ ದೇವಿ ಸಿರಿದೇವಿ ಒಲಿಸಿದನ, ಸುರಭಿ ಶುಭೋ ದೇವಿ ಸಿರಿದೇವಿ ಒಲಿಸಿದನ. ಬಂದನ್ನ ಬಂದಿಯೋಳ್ ಆನಂದ ಪಡಿಸು, ಬಂದನ್ನ ಬಂದಿಯೋಳ್ ಆನಂದ ಪಡಿಸು. ಅಂಬುದಿನಿದಿ ಎಂಬುದೇಸಿಯನ್ನು ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆನ್ನ ಹೃದಯ ರಂಗವ, ಜಾದುಗೈದೆನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಮಲ ಶ್ರೀ ಅಂಬುದಿ ಸೆಳೆದ ಸದಮಲ ಶ್ರೀ ಅಂಬುದಿನಿದಿಯ. ಅಂಬುದೀವನು ನಿನ್ನ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಅವದೇವನು ನಿನ್ನ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನು ಗೀರ್ವಾಣಿಯ ಪತಿ ಬ್ರಹ್ಮನು, ಗೌರಿ ಮನೋಹರನು ಗೀರ್ವಾಣಿಯ ಪತಿ ಬ್ರಹ್ಮನು. ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿಸಲು, ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿಸಲು. ಶುಭೋದಯದಿ ದೇವನ ವರಿಸಿದಿನ, ಶುಭೋದಯದಿ ದೇವನ ವರಿಸಿದಿನ. ಬಂದನ್ನ ಬಂದಿಯೋಳ ಆನಂದ ಪಡಿಸು, ಬಂದನ್ನ ಬಂದಿಯೋಳ
ರುಕ್ಮಿಣಿ, ಸ್ವಾಮಿ, ನೀನು ನಡೆ ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡುವುದು. ಪರಮಾತ್ಮನ ಪರಮಭಕ್ತರಾದ ಪಾಂಡವರಾದ ನಾವುಗಳು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರೂ ಸಹ ಇನ್ನೂ ಪರಮಾತ್ಮನ ಕೃಪೆಯು ನಮ್ಮ ಮೇಲೆ ಬಾರಲೇ ಇಲ್ಲವಲ್ಲ. ಇರಲಿ, ನಮ್ಮ ಅಗ್ರಜನ ಅಪೇಕ್ಷೆಯಂತೆ ನಾನೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆದು ಬರುವೆನು. ಆನಂದದಿ ನಾವು ಕಳೆದೆವು ದೇವಾ, ಆನಂದದಿ ನಾವು ಕಳೆದೆವು ದೇವಾ. ಪಾಮರರಾದ ಪಾಂಡವರಿಗೆ ಪರಮಾತ್ಮ, ಪಾಮರರಾದ ಪಾಂಡವರಿಗೆ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ, ಧರ್ಮದಿ ರಾಜ್ಯವ ದೊರಕಿಸೋ ದೇವಾ. ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ. ದರ್ಶನವಾನಿ ತೋರೆಯ ದೇವಾ, ದರ್ಶನವಾನಿ ತೋರೆಯ. ಏ ಕೃಷ್ಣ ಮಾಧವ,
ನಂದ ಗೋಪ ಶ್ರೀಕೃಷ್ಣ ಆಯ್ತ ಬಲರಾಮರ ನಂದ ಗೋಪ ಶ್ರೀಕೃಷ್ಣರ ಆಯ್ತ ಬಲರಾಮರ ಪರದಿನ ತೆರಳುವೆ ದ್ವಾರಕ ನಗರಕ್ಕೆ ಪರದಿನ ತೆರಳುವೆ ದ್ವಾರಕ ನಗರಕ್ಕೆ ಹನುಮ ಭೀಮನ ಓದಿಸಲು ವಿಧ ವಿಧ ಪ್ರಯೋಗ ಬೆಳಗಿದರು ಹನುಮ ಭೀಮನು ವಿಧ ವಿಧ ಪ್ರಯೋಗ ಕದಿ ಬರವರು ಎದಗಳವು ಕದಿ ಬರವರು ಎದಗಳವು ಒದಗರಿಯ ಒಂದು ಪಾಂಡವರ ಆರ್ಭಟವ ಪಾಂಡವರ ಕ್ರೋಧವನ್ನು ತೀರಿಸಿಕೊಳ್ಳು ಕ್ರೋಧವನ್ನು ತೀರಿಸಿ ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ ಹೊರದಿನ ತೆರಳುವೆ ದ್ವಾರಕ ನಗರಕ್ಕೆ ಅಂತೂ ಕೊಂಡವರಿಗೂ ನಾವು ಯುದ್ಧವು ಸಂಘಟಿಸಿದಂತೆ ಈ ದುರ್ಯೋಧನ ಛಲ ಮತ್ತು ಬಲವನ್ನು ತೋರ್ಪಡಿಸಬೇಕಾಗಿರುವುದು ಮುಂದಿನ ಯುದ್ಧ ಪಾಂಡವರು ಪಾಂಡವರು ಈ ಪೃಥ್ವಿಯನ್ನೋಳಲು ಅಸಮರ್ಥರು ಅವರಿಗೆ ಅರ್ಧ ರಾಜ್ಯ ಕೊಡುವುದು ಅಸಾಧ್ಯ ಅವರುಗಳಂತ ಗಂಡುಗಲಿಗಳಾಗಿದ್ದರೆ ರಣರಂಗದಲ್ಲಿ ಹೋರಾಡಿ ರೋಚವನ್ನು ಪಡೆಯಲು ಇಲ್ಲ ಪುನಃ ಕೋಡಿಗೆ ಹೋಗಲಿ ಛಲ ತೊಟ್ಟು ಬೋಡುವೆ ಯುದ್ಧ ಸತ್ತರೆ ವೀರ ಸ್ವರ್ಗ ಬದುಕಿದರೆ ಅಖಂಡ ಸಾಮ್ರಾಜ್ಯ ಅಂತೂ ಅರ್ಜುನಗಿಂತಲೂ ಮೊದಲೇ ಗೋರಿಗೆ ಬಂದಂತಾಯಿತು ಇನ್ನು ಆ ಕೃಷ್ಣನನ್ನು ಕಂಡು ಯುದ್ಧಕ್ಕೆ ತಕ್ಕ ಸಹಾಯವನ್ನು ಪಡೆಯುವೆ ಯಾವುದವರಾಜನ ಸೈನ್ಯ ಬಂದರು ಸುಲಭದಿಗಲ್ಲಿಯ ಶತ್ರುಗಳ ಯಾವುದವರಾಜನ ಸೈನ್ಯ ಬಂದರು ಸುಲಭದಿಗಲ್ಲಿಯ ಯಾವುದವರಮಣನು ಎಲ್ಲ ಜನ ಹೋಮ ಕೈವೆ ಯಾವುದವರಮಣನು ಎಲ್ಲ ಜನ ಹೋಮ ಕೈವೆ ಮಧ್ಯಮ ಪಾಂಡವ ಪ್ರಾರ್ಥನವಾದಿ ಮಿತ್ರ ಕಂಡ ಸಾಧ್ಯವನ್ನು ಚಲನ ಮಧ್ಯಮ ಪಾಂಡವ ಪ್ರಾರ್ಥನವಾದಿ ಮಿತ್ರ ಕಂಡ ಸಾಧ್ಯವನ್ನು ಗುರುದಿಂಬಾದನದಲ್ಲಿ ಕುಳಿತು ನಿರುತ ವರ್ಷದಲ್ಲಿ ಗುರುದಿಂಬಾದನದಲ್ಲಿ ಕುಳಿತು ನಿರುತ ವರ್ಷ ಧರೆಯನ್ನು ವರದಿ ನಮ್ಮ ತೆರಳುವೆ ದ್ವಾರಕ ನಗರಕ್ಕೆ ವರದಿ ನಮ್ಮ ತೆರಳುವೆ ದ್ವಾರಕ ನಗರಕ್ಕೆ ವರದಿ ನಮ್ಮ ತೆರಳುವೆ ದ್ವಾರಕ ನಗರಕ್ಕೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾಟಕ ಸೂತ್ರಧಾರಿ
ಮಾಯೇ ಕಪಟನ ಕಾಂತ ತಾರ ಇಕಮ ಗೋಸರ ಕಾಂತ ತಾರ ಇಕಮ ಗೋಸರ ಶಾಂತ ತಾರ ನಿಜಮ ಗೋಚರ ನಿತ್ಯದ ನಿರಂತರ ಸತ್ಯದ ರೂಪ ನಿತ್ಯದ ನಿರಂತರ ಸತ್ಯದ ರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೇ ನಿನ್ನ ಮಾಯೇ ನಿನ್ನ ಮಾಯೇ ನಿನ್ನ ಮಾಯೇ ಜಗತ್ತಿಗೆ ಒಡೆಯರಾದ ಶ್ರೀಕೃಷ್ಣ ಪರಮಾತ್ಮರು ವಿಶ್ರಾಂತಿ ಪಡೆತಿರುವರು. ಅವ್ರ ಹೆಸರ ತನಕ ನಾನು ಕಾಯ್ದು ಇಲ್ಲೇ ಕುಳಿತಿರುವರು. ಏನಿ ವೈಭವ ಏನಿ ಭವನ ಏನಿ ಭವನದ ವೈಭವ ಏನಿ ಭವನದ ನೋಡಲ ನಂದ ಹೋಗಿದೆ ನೋಡಲ ನಂದ ಹೋಗಿ ಏನಿ ಭವನದ ನೋಡಲ ಏನಿ ಭವನದ ವೈಭವ ನವಿಲು ರಂಗ ಪಕ್ಷಿಗಳೇ ನಗುತ್ತಿವ ನವಿಲು ರಂಗ ಪಕ್ಷಿಗಳೇ ಒಂದು ಮಾಣಿಕ್ಯರ ಹೇಗೆ ತಡದಲ್ಲಿ ನಿಂತಿದೆ ಒಂದು ಮಾಣಿಕ್ಯರ ಹೇಗೆ ತಡದಲ್ಲಿ ದೇವಲೋ ಸೋದಿಲೋ ತರಲಿ ನಂತಿದೆ ಕೇವಲೋ ಸೋದಿಲೋ ತರಲಿ ಎನಿಗೂ ಕೃಷ್ಣನೋ ದಪ್ಪನ ಕಿರಿತನ ಎನಿಗೂ ದರ್ಪದ ಕಿರಿತನ ಏನಿ ಭವನದ ವೈಭವ ನೋಡಲ ಸಂಯಮೋ ಏನಿ ಭವನದ ವೈಭವ ನೋಡಲ ನಂದ ಹೋಗಿದೆ ನೋಡಲ ನಂದ ಹೋಗಿ ಏನಿ ಭವನದ ವೈಭವ ನೋಡಲ ಸತ್ಯಮೋ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಏನಿ ಭವನ ಏನಿ ಭವನದ ಶೃಂಗಾರ ವೈಭವ ಎತ್ತರ ನೋಡಿದರು ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೂಡಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಇರಲಿ, ಇನ್ನು ಮುಂದೆ ಹೋಗಿ ನೋಡಿ. ತೋಳು ಕಂಬಗಳ ಸೊಬಗು
ಕೃಷ್ಣನ ಭವನ ಸಾಕ್ಷಿಯ ಕೃಷ್ಣನ ಭವನ ಸೌದು ಸಜ್ಜನ ಸೌದು ಸಜ್ಜನರ ಸೋದಿವರು ನೋಡಲಿ ಸಂಭ್ರಮ ಎದ್ದು ಬರಲು ಪವನವನು ಕೊಡಿ ನೋಡಲಿ ಸಂಭ್ರಮ ಎದ್ದು ಬರಲು ಪವನವನು ಒಡಿನಲ್ಲಿ ಬಸುವಿನ ನೋಡಲಿದು ಸಂಭ್ರಮ ನೋಡಲಿದು ಸಂಭ್ರಮ ನೋಡಲಿದು ಸಂಭ್ರಮ ಸೋಲು ಗಂಬಗಳ ಎತ್ತ ನೋಡಿದರು ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕೂಡಿ ಓಡಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ದೇವಾನು ದೇವತೆಗಳಿಗೆ ಒಡೆಯನಾದ ಓ ದೇವೇಂದ್ರನ ಅರಮನೆಗಿಂತಲೂ ಅತಿ ರಮಣೀಯವಾಗಿರುವುದಲ್ಲ ಬ್ರಹ್ಮ ಊರ್ವಶಿ ಮೇನಕ ಕಿಲೋತ್ತಮರ ದರಗಿಳಿದಂತೆ ವಾಸವಾಗುತ್ತಿರುವುದಲ್ಲ ಈ ಚಂದ್ರಕುಲ ಚಕ್ರೇಶ್ವರನ ಚಿತ್ತ ಚಾಂಚಲ್ಯವನ್ನು ಬೆಳಗೊಳಿಸುವಂತ ಈ ಮಾಧವನ ಅರಮನೆಯನ್ನು ಕಂಡಾಕ್ಷಣ ಮೋಡಗಳು ಕರಗಿ ಮಳೆಗರದಂತೆ ವಾಸವಾಗುತ್ತಿರುವುದಲ್ಲ ಈ ಕೃಷ್ಣನ ಭವನ. ಓ ಇದೇನಿದು ಶಿಲಾಬಾಲಿಕೆಯರು, ಈ ಶಿಲಾಬಾಲಿಕೆಯರ ಭಾವಭಂಗಿಗಳು ನನ್ನ ಮನಸ್ಸನ್ನೇ ಸೂರೆಗೊಳ್ಳುತ್ತಿರುವುದಲ್ಲ. ಬಳ್ಳಿಯಂತೆ ಬಳುಕುತ್ತಿರುವ ನಡುವು, ಮಿಂಚಿನಂತೆ ಕಂಗೊಳಿಸುತ್ತಿರುವ ನಯನಗಳು, ಸಂಪಿಗೆಯ ಹೂವಿನಂತ ನಾಸಿಕ, ಮಧುಚಂದ್ರನ ಮೋಹಿಸುವಂತ ಮಂದಾಸಮುಳ್ಳಗೆ ಹಬ್ಬ ಭಾವಪರವಶನಾದೆ, ಭಾವಪರವಶನಾದೆ. ಇವರನ್ನೊಂದು ತೋರಿದೋ ಇದಪ್ಪಲೇ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಹೌಲಾ ಹೌಲಾ ಹೌಲಾ
ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಗೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ಧೀಮಂತ ಪ್ರಚಂಡ ಗೌರವ ರಣರಂಗ ಧೀಮಂತ ಪ್ರಚಂಡ ಗೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ಸುಯೋಧನ ಸ್ವಾಗತವಯ್ಯ ಸುಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಇದು ಕೃಷ್ಣನ ಮಾಯಾಶನಗ್ರ. ಕೃಷ್ಣ, ಈ ನಿನ್ನ ಮಾಯಾಶನಗ್ರವನ್ನು ನೋಡಿ ಬೆರಗೋಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ಸಸೋದರ ಪೃಥ್ವಿಯನ್ನೇ ಸೋದನ ಮಾಡುತ್ತಿರುವ ವಸುಂಧರ ದೇವಿಯ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ, ಸತ್ವಂಶ ಧುರೀಣ, ಅಸ್ಥಿರಾವತಿಯ ಮಣಿಮಕುಡ ಸಿಂಹಾಸನಾಧೀಶ್ವರ. ಓದನ್ನ ಭವನಕ್ಕಿಂತಲೂ ಈ ಕೃಷ್ಣನ ಭವನ ಅದ್ಭುತವೇ, ರಮಣೀಯವೇ, ಸಾರ್ಥಕಿ, ಎಲ್ಲಿ ನಿಮ್ಮ ಕೃಷ್ಣ? ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರು ವಿಶ್ರಾಂತಿ ಪಡೆಯುತ್ತಿರುವರು. ಇನ್ನು ಕ್ಷಣ ಕಾಲದಲ್ಲಿ ಎಚ್ಚರಿಕೊಳ್ಳಬೇಕು. ಬಾ ದುರ್ಯೋಧನ, ಪೀಠವನ್ನು ಮಂಡಿಸು. ಏನು ನೋರು ಅಸ್ಥಿರಾವತಿಯಿಂದ ದೋರಿಕೆ ಬಂದರೂ ನಿಮ್ಮ ಕೃಷ್ಣನು ಇನ್ನು ನಿದ್ರಿಸುತ್ತಿರುವನು. ಓ, ಮರಚಿದ್ದನು. ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡಿದಂತೆ ತೋರುತ್ತಿರುವುದು. ಅಂದ ಮೇಲೆ ಹೇಗೆ ತಾನೇ ಎಚ್ಚರಗೊಳ್ಳುವರು? ಅದು ಆಗಿರಲಿ ಸಾರ್ಥಕಿ, ನಿನ್ನಲ್ಲೊಂದು ಮಾತಿದೆ ಸಾರ್ಥಕಿ. ಅದೇನು ದುರ್ಯೋಧನ? ಆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕು ತಿಳಿಯಿತೆ? ಸಾಧ್ಯವಿಲ್ಲ ದುರ್ಯೋಧನ. ನಾವು ಎಂದಿಗೂ ಶ್ರೀಕೃಷ್ಣ ಪರಮಾತ್ಮರ ಅಧೀಗರು. ಅವ್ರು ಎಲ್ಲಿ ಇರುವರೋ ನಾವು ಸಹ ಅಲ್ಲೇ ಇರುವುದು. ಪ್ರಶ್ನೆಗೆ ಸರಿಯಾದ ಉತ್ತರ ಸಾರ್ಥಕಿ. ಈ ಸಾರಿ ನಿಮ್ಮ ಕೃಷ್ಣನ ನನ್ನ ಪಕ್ಷವನ್ನು ವಹಿಸಿದೆಯಾದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತೆ. ಓ, ಹಾಗೆ ತಿಳಿಸಬಹುದು. ಸಾರ್ಥಕಿ, ನಿಮ್ಮ ಕೃಷ್ಣನ ನಾನೊಂದು ಸಾರಿ ಎಬ್ಬಿಸಲೇ? ಓ, ಸಾಧ್ಯವಿಲ್ಲ. ಕೃಷ್ಣ, ಮುಕುಂದ, ಮಾಧವ, ನೀತಿಗರಿಯ ನೀತಿಯ ಮಾತನಾಡದೆ ದೈನಿ ತೀರ್ಪಯ. ನೀತಿಯ ಮಾತನಾಡದೆ ದೈನಿ ಏಟಗರಂಗಿ ಬಹೀತನ ನಟನ ಏಟಗರಂಗಿ ಬಹೀತನ ನಟನ ಸೂತ್ರ ಬೌರಿ ಪುರಗರಿ ನಟನ ಸೂತ್ರ ಬೌರಿ ಪುರಗರಿ ನಟನ ಸೂತ್ರ ಬೌರಿ. ಇವನೆಂತ ನಿಶ್ಚಿಂತ
ಪುರುಷನಯ್ಯ. ಸಕಲ ರಾಜ ಸಂಪತ್ತನ್ನು ತನ್ನ ಅಣ್ಣನಾದ ಬಲಭದ್ರನಿಗೆ ವಹಿಸಿ ತಾನು ಮತ್ತು ಸುಖದಲ್ಪದಲ್ಲಿ ಲೀನಾಗಿರುವನಲ್ಲ. ಇರಲಿ ಇರಲಿ, ಕೃಷ್ಣನು ಎಚ್ಚರವಾಗುವವರೆಗೂ ಕಾದು ಕುಳಿತು ಬಂದ ಕಾರ್ಯವನ್ನು ನಾನು ಸಾಧಿಸಿಕೊಂಡೇ ಹೋಗುವುದು. ಅವರವರು ಗುರುಕುಲ ಚಕ್ರೇಶ್ವರ ಆದ ನಾನು ಓರ್ವ ಸಾಮಾನ್ಯ ಗೋಪಾಲನ ಪಥದಳದಲ್ಲಿ ಅಸಂಭವ ಅಪಮಾನ ನನಗೆ ಯೋಗ್ಯವಾದ ಪೀಠ